Hello students, you are so fifth semester become income tax. Okay, now agriculture income and non-agriculture incomes yavde yavde anta nodu hauda iga agriculture income andre enu anta innond sari helu any rent or revenue derived from land such land should be situated in India and that land should be used for agricultural purpose anta helutha correct ah see any rent or revenue derived from land used for agricultural purpose and such land should be situated in India anta helutha ಆವಾಗ ಏನಾದ್ರೂ ರೆಂಟ್ ಏನಾದ್ರೂ ಬಂದಿದ್ರೆ ಅಗ್ರಿಕಲ್ಚರ್ ಇಂದ ಏನಾದ್ರೂ ಇನ್ಕಮ್ ಬಂದಿದ್ರೆ ಅದನ್ನ ರೆಂಟ್ ಆರ್ ರೆವಿನ್ಯೂ ಆ ಅಗ್ರಿಕಲ್ಚರಲ್ ಲ್ಯಾಂಡ್ ಅಲ್ಲಿ ಮಿನಿಮಮ್ ಅಗ್ರಿಕಲ್ಚರಲ್ ಆಪರೇಷನ್ಸ್ ಮಾಡಿದ್ದು ಅದರಿಂದ ಬಂದಿರೋ ಇನ್ಕಮ್ ಆಗಿರ್ಬೇಕಾಗುತ್ತೆ ಹಾಗೆ ಇನ್ಕಮ್ ಫ್ರಮ್ ಫಾರ್ಮ್ ಹೌಸ್ ಅಂತ ಹೇಳಿದೆ ಫಾರ್ಮ್ ಹೌಸ್ ಅಂದ್ರೆ ಏನು ಫಾರ್ಮ್ ಹೌಸ್ ಅಂತ ಹೇಳಿದ್ರೆ ಎ ಫಾರ್ಮ್ ಹೌಸ್ ಈಸ್ ನಥಿಂಗ್ ಬಟ್ ಎ ಹೌಸ್ ವಿಚ್ ಈಸ್ ಕೆಪ್ಟ್ ಫಾರ್ which is used for storing the agricultural production matte preserving the agricultural equipments anta heltivi agricultural equipments na store madlikke athwa idodikke athwa agricultural production idodikke adanna farm house anta heltivi neevu balaskondilla farm house bere rent kodidira anta adu agriculture income aagutte artha aagtidya so nenne ella ಡಿಟೇಲ್ಡ್ ಆಗಿ ಡಿಸ್ಕಸ್ ಮಾಡಿದ್ವಿ ಇವತ್ತು 2018 ಕ್ವಶನ್ ಪೇಪರ್ ಅಲ್ಲಿ ಒಂದು ಕ್ವಶನ್ ಇದೆ ಇದರಲ್ಲಿ ಏನು ನೀವೇನ್ ಮಾಡಬೇಕಾಗಿಲ್ಲ ಅಲ್ಲಿ ಏನ್ ಹೇಳ್ತೇನೆ ಅಂದ್ರೆ ಸ್ಟೇಟ್ ವೆದರ್ ದ ಫಾಲೋಯಿಂಗ್ ಆರ್ ಅಗ್ರಿಕಲ್ಚರ್ ಆರ್ ನಾನ್ ಅಗ್ರಿಕಲ್ಚರ್ ಇನ್ಕಮ್ ಅಂತ ಹೇಳುತ್ತೆ 2018 ತಗಿ ಓಕೆನಾ ಅಗ್ರಿಕಲ್ಚರ್ ಇನ್ಕಮ್ ನಾನ್ ಅಗ್ರಿಕಲ್ಚರ್ ಇನ್ಕಮ್ ಅಂತ ಕೇಳ್ತಾರೆ ನೀವು ಏನ್ ಬರೀಬೇಕು ಅಂದ್ರೆ ನಂಬರ್ ಒನ್ ಅಗ್ರಿಕಲ್ಚರ್ ಆಗಿದ್ರೆ ಅಗ್ರಿಕಲ್ಚರ್ ಅಂತ ಬರೀರಿ ನಾನ್ ಅಗ್ರಿಕಲ್ಚರ್ ಆಗಿದ್ರೆ ನಾನ್ ಅಗ್ರಿಕಲ್ಚರ್ ಅಂತ ಬರೀರಿ ಈಗ ಫಸ್ಟ್ ಪಾಯಿಂಟ್ ಹೇಳ್ತೀನಿ ನೀವು ಯೋಚನೆ ಮಾಡಬೇಕು ಓಕೆನಾ ಈಗ ಫಸ್ಟ್ ಪಾಯಿಂಟ್ ಏನ್ ಹೇಳುತ್ತೆ ಅಂದ್ರೆ ಇನ್ಕಮ್ ಫ್ರಮ್ ಸಪ್ಲೈ ಆಫ್ ವಾಟರ್ ಫಾರ್ ಅಗ್ರಿಕಲ್ಚರಲ್ ಪರ್ಪಸ್ ಅಂತ ಇದೆ ನೋಡಿ ಇನ್ಕಮ್ ಫ್ರಮ್ ಸಪ್ಲೈ ಆಫ್ ವಾಟರ್ ಫಾರ್ ಅಗ್ರಿಕಲ್ಚರ್ ಪರ್ಪಸ್ ಅಂತ ಹೇಳಿದೆ ಅಂದ್ರೆ ಅಗ್ರಿಕಲ್ಚರಲ್ ಆಪರೇಷನ್ಸ್ ಮಾಡ್ತಕ್ಕಂತ ಒಬ್ಬ ರೈತನಿಗೆ ನಾನೇನ್ ಮಾಡಿದ್ದೀನಿ ನಂದು ಬೋರ್ವೆಲ್ ಇದೆ ಬೋರ್ವೆಲ್ ಅಲ್ಲಿ ಒಳ್ಳೆ ನೀರ್ ಬಿದ್ದಿದೆ ಆ ನೀರನ್ನ ಸಪ್ಲೈ ಮಾಡಿದ್ದೀನಿ ಅಗ್ರಿಕಲ್ಚರ್ ಪರ್ಪಸ್ಗೆ ಇಷ್ಟು ನೀರ್ಗೆ ಇಷ್ಟು ಟ್ಯಾಂಕ್ಗೆ ಅಂತ ದುಡ್ಡು ಇಸ್ಕೊಂಡಿದ್ದೀನಿ ಅದನ್ನ ನಾನು ಅಗ್ರಿಕಲ್ಚರ್ ಇನ್ಕಮ್ ಅಂತ ಕರಿಬಹುದಾ ಕರಿಬಹುದಾ ಇಲ್ಲ ಯಾಕೆ ಅಂತ ಹೇಳಿದ್ರೆ ನಾನು ಅಗ್ರಿಕಲ್ಚರಲ್ ಆಪರೇಷನ್ ಏನು ಮಾಡ್ತಾ ಇಲ್ಲ ಅಲ್ಲಿ ಲ್ಯಾಂಡು ಇಲ್ಲ ಅರ್ಥ ಆಗ್ತಿದ್ಯಾ ನೀರನ್ನ ಮಾತ್ರ ಸಪ್ಲೈ ಮಾಡ್ತಾ ಇದೀನಿ ಅದಕ್ಕೋಸ್ಕರ ಇದನ್ನ ಏನಂತ ಬರೀಬಹುದು ನಾನ್ ಅಗ್ರಿಕಲ್ಚರ್ ಅಂತ ಬರೀಬಹುದು ಹಾಗಾದ್ರೆ ಕ್ವಶನ್ ನಂಬರ್ ಎಗೆ ಕ್ವಶನ್ ನಂಬರ್ ಎಗೆ ಏನಂತ ಬರೀತೀರಾ ನಾನ್ ಅಗ್ರಿಕಲ್ಚರ್ ಅಂತ ಬರೀತೀರಾ ನೋಡಿ ಇಷ್ಟು ಬರೆದ್ರೆ ಒಂದ್ ಮಾರ್ಕ್ ಬಷ್ಟು ಓಕೆನಾ ಎರಡನೇದ್ ನೋಡೋಣ ಪ್ರಾಫಿಟ್ ಆನ್ ಸೇಲ್ ಆಫ್ ಅಗ್ರಿಕಲ್ಚರಲ್ ಲ್ಯಾಂಡ್ ಅಂತ ಇದೆ ನೋಡಿ ನನ್ನ ಹತ್ರ ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆ ಅದನ್ನ ಪ್ರಾಫಿಟ್ ಗೆ ಸೇಲ್ ಮಾಡಿದ್ದೀನಿ ನೋಡಿ ಅಗ್ರಿಕಲ್ಚರ್ ಲ್ಯಾಂಡ್ ಇಟ್ಕೊಳ್ತಂಗೆ ನಾನೇನ್ ಮಾಡ್ತಾ ಇದ್ದೀನಿ ಮಾರ್ಬಿಡ್ತಾ ಇದ್ದೀನಿ ಅದು ಅಗ್ರಿಕಲ್ಚರ್ ಇನ್ಕಮ್ ಪ್ರಾಫಿಟ್ ಇಲ್ಲ ಸೊ ಅದು ಕೂಡ ಏನಾಗುತ್ತೆ ನಾನ್ ಅಗ್ರಿಕಲ್ಚರ್ ಆಗುತ್ತೆ ಹಾಗಾದ್ರೆ ಎರಡನೇದು ಕೂಡ ಏನಾಗುತ್ತೆ ನಾನ್ ಅಗ್ರಿಕಲ್ಚರ್ ಇನ್ಕಮ್ ಆಗುತ್ತೆ ಇದು ಕೂಡ ನಾನ್ ಅಗ್ರಿಕಲ್ಚರ್ ಆಗುತ್ತೆ ಇನ್ನ ನೆಕ್ಸ್ಟ್ ಪಾಯಿಂಟ್ ಸಿ ನೋಡ ಇನ್ಕಮ್ ಫ್ರಮ್ ಫಾರ್ಮ್ ಹೌಸ್ ಸಿಚುಯೇಟೆಡ್ ಇನ್ ಅಗ್ರಿಕಲ್ಚರಲ್ ಲ್ಯಾಂಡ್ ಅಂತ ಹೇಳಿದ್ವಿ ಇಷ್ಟಕ್ಕೆ ಮುಂಚೆ ಹೇಳಿದ್ದೆ ಕರೆಕ್ಟ್ ಎನಿ ಫಾರ್ಮ್ ಹೌಸ್ ವಿಚ್ ಈಸ್ ಇನ್ ದ ಅಗ್ರಿಕಲ್ಚರಲ್ ಲ್ಯಾಂಡ್ ಇಟ್ ಈಸ್ ಏನದು ಅಗ್ರಿಕಲ್ಚರ್ ಇನ್ಕಮ್ ಆಗುತ್ತೆ ಅದಕ್ಕೆ ನೀವು ಏನಂತ ಬರೀತೀರಾ ಅಗ್ರಿಕಲ್ಚರ್ ಅಂತ ಬರೀಬಹುದು ಅಲ್ಲಿಗೆ ಎಷ್ಟು ಮಾರ್ಕ್ಸ್ ಬಂತು ಟೋಟಲ್ ನಮ್ಗೆ 3 ಮಾರ್ಕ್ಸ್ ಬಂತು ನೆಕ್ಸ್ಟ್ ಡಿ ಪಾಯಿಂಟ್ ಅಲ್ಲಿ ಇಂಟ್ರೆಸ್ಟ್ ರಿಸೀವ್ಡ್ ಫ್ರಮ್ ಲೋನ್ ಗಿವನ್ ಟು ಫಾರ್ಮರ್ ಫಾರ್ ಅಗ್ರಿಕಲ್ಚರ್ ಪರ್ಪಸ್ ಅಂತ ಇದೆ ನಾನು ಅದ ದುಡ್ಡು ಇದೆ ನಾನು ಮನಿ ಲೆಂಡರ್ ಓಕೆನಾ ನಾನು ಸಾಲ ಕೊಡ್ತಕ್ಕಂಥವನು ಓಕೆನಾ ಒಬ್ಬ ಅಗ್ರಿಕಲ್ಚರಲ್ ಫಾರ್ಮರ್ಗೆ ಸಾಲ ಕೊಟ್ಟಿದ್ದೀನಿ ಅವನು ಅಗ್ರಿಕಲ್ಚರ್ ಮಾಡಿದ್ದಾನೆ ಅವನು ಮಾರ್ಕ್ ಬಂದಿರೋ ದುಡ್ಡಲ್ಲಿ ನನಗೆ ಬಡ್ಡಿ ಕೊಟ್ಟಿದ್ದಾನೆ ಇಂಟ್ರೆಸ್ಟ್ ಕೊಟ್ಟಿದ್ದಾನೆ ಅದು ನನಗೆ ಅಗ್ರಿಕಲ್ಚರ್ ಇನ್ಕಮ್ ಆಗುತ್ತಾ ಆಗುತ್ತಾ ಇಲ್ಲ ಅದು ನನಗೆ ಬಡ್ಡಿ ಆಗುತ್ತೆ ಇಂಟ್ರೆಸ್ಟ್ ಆಗುತ್ತೆ ಅದು ಯಾವುದೇ ಕಾರಣಕ್ಕೂ ಅಗ್ರಿಕಲ್ಚರ್ ಇನ್ಕಮ್ ಆಗೋದಿಲ್ಲ ಸೊ ಅದಕ್ಕೋಸ್ಕರ ಅದನ್ನು ಕೂಡ ಏನಂತ ಬರೀಬಹುದು ನಾನ್ ಅಗ್ರಿಕಲ್ಚರ್
ಇನ್ಕಮ್ ಆಗುತ್ತೆ. ಇದು ಕರೆಕ್ಟ್ ಆಗಿ ಮಾಡಿದ್ರೆ 4 ಮಾರ್ಕ್ಸ್ ಬರುತ್ತೆ. ಇನ್ನ ಐದನೇದು ನೋಡೋಣ, ಇನ್ಕಮ್ ಫ್ರಮ್ ಲ್ಯಾಂಡ್ ಯೂಸ್ ಫಾರ್ ಅಗ್ರಿಕಲ್ಚರ್ ಪರ್ಪಸ್ ಬೈ ದ ಓನರ್. ನೀವು ಹೇಳಿ ಅಗ್ರಿಕಲ್ಚರ್ ನಾನ್ ಅಗ್ರಿಕಲ್ಚರ್ ನೋಡಿ, ಎಸ್ ಕ್ಲೀನ್ ಆಗಿ ಓದಿದ್ರೆ ಅರ್ಥ. ಇನ್ಕಮ್ ಫ್ರಮ್ ಲ್ಯಾಂಡ್ ಯೂಸ್ ಫಾರ್ ಅಗ್ರಿಕಲ್ಚರಲ್ ಪರ್ಪಸ್ ಬೈ ದ ಓನರ್, ಹಾಗಾದ್ರೆ ಇದೇನಾಗುತ್ತೆ? ಅಗ್ರಿಕಲ್ಚರ್ ಆಗುತ್ತೆ. ಇದು ಅಗ್ರಿಕಲ್ಚರ್. ಹಾಗಾದ್ರೆ ಎಫ್ ಪಾಯಿಂಟ್ ನೋಡೋಣ ಏನಿದೆ ಅಂತ ಹೇಳಿ. ಎಫ್ ಪಾಯಿಂಟ್ ಅಲ್ಲಿ ಸ್ಯಾಲರಿ ರಿಸೀವ್ಡ್ ಬೈ ಎನ್ ಎಂಪ್ಲಾಯಿ ಆಫ್ ಎ ಕಂಪನಿ ಎಂಗೇಜ್ಡ್ ಇನ್ ಅಗ್ರಿಕಲ್ಚರಲ್ ಆಪರೇಷನ್ ಅಂತ ಇದೆ. ನೋಡಿ, ನಾನು ನೀವು ನಾವೆಲ್ಲ ಏನ್ ಮಾಡ್ತಾ ಇದೀವಿ, ಯಾವ್ದೋ ಒಂದು ಅಗ್ರಿಕಲ್ಚರಲ್ ಆಪರೇಷನ್ಸ್ ಮಾಡ್ತಕ್ಕಂತ ಒಂದು ಫ್ಯಾಕ್ಟರಿಲಿ ಒಂದು ಕಂಪನಿನಲ್ಲಿ ಎಂಪ್ಲಾಯೀಸ್ ಆಗಿ ಕೆಲಸ ಮಾಡ್ತಾ ಇದೀವಿ. ಓಕೆನಾ? ಅಲ್ಲಿ ಟ್ರ್ಯಾಕ್ಟರ್ ಅಂತ ಅನ್ಕೋಣ, ಓಕೆನಾ? ಅಥವಾ ಬೇರೆ ಇನ್ಯಾವುದೋ ವಾಟರ್ ಮೋಟರ್ ಕಂಪನಿ ಅಂತ ಅನ್ಕೋಣ, ವಾಟರ್ ಸಪ್ಲೈ ಪಂಪ್ ಮಾಡ್ತಕ್ಕಂಥದ್ದು, ಅದು ಅಗ್ರಿಕಲ್ಚರ್ ಪರ್ಪಸ್ ಯೂಸ್ ಮಾಡ್ತಾರೆ. ನಾವ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ, ಅಲ್ಲಿಂದ ಸ್ಯಾಲರಿ ಬಂದಿದೆ ನಮ್ಗೆ, ಅದನ್ನ ನೀವು ಅಗ್ರಿಕಲ್ಚರ್ ಇನ್ಕಮ್ ಅಂತ ಕರೆಯಕ್ಕಾಗುತ್ತಾ? ನಾವು ಆಗುತ್ತಾ? ಜಸ್ಟ್ ಬಿಕಾಸ್ ವಿ ಆರ್ ವರ್ಕಿಂಗ್ ಇನ್ ಎ ಫ್ಯಾಕ್ಟರಿ ಆರ್ ಎ ಕಂಪನಿ ವಿಚ್ ಇಸ್ ಡೂಯಿಂಗ್ ಅಗ್ರಿಕಲ್ಚರಲ್ ಆಪರೇಷನ್, ಸ್ಯಾಲರಿ ಆಫ್ ದ ಎಂಪ್ಲಾಯಿ ಆಫ್ ದಟ್ ಕಂಪನಿ ಕೆನಾಟ್ ಬಿ ಕಾಲ್ಡ್ ಎಸ್ ಎ ಅಗ್ರಿಕಲ್ಚರ್ ಇನ್ಕಮ್. ಸೊ ಇದು ಕೂಡ ಏನಾಗುತ್ತೆ? ನಾನ್ ಅಗ್ರಿಕಲ್ಚರ್ ಇನ್ಕಮ್ ಆಗುತ್ತೆ. ನೋಡಿ, 6 ಮಾರ್ಕ್ಸ್ 6 ಸೆಕೆಂಡ್ ಅಲ್ಲಿ ಬರುತ್ತೆ. ಒಂದೊಂದ್ ಸೆಕೆಂಡ್ ಒಂದೊಂದು ಓದ್ಬೋದು ಪಾಯಿಂಟ್, ಒಂದೊಂದ್ ಸೆಕೆಂಡ್ ಒಂದೊಂದು ಬರೆದ್ರೆ 6 ಸೆಕೆಂಡ್ಗೆ ಅಥವಾ 15 ಸೆಕೆಂಡ್ಗೆ 6 ಮಾರ್ಕ್ಸ್ ಬರುತ್ತೆ. ನಿನ್ನೆ ಹೇಳಿದ್ನಲ್ವಾ, ನಿಮ್ಗೆ ಫಸ್ಟ್ ಚಾಪ್ಟರ್ ಅಲ್ಲಿ ಮಿನಿಮಮ್ 12 ಮಾರ್ಕ್ಸ್ ಕ್ವಶನ್ ಇರುತ್ತೆ. ಪಾಸ್ ಆಗೋದಕ್ಕೆ ಇನ್ನು 13 ಮಾರ್ಕ್ಸ್ ಬೇಕಷ್ಟೇ, ಕರೆಕ್ಟಾ? ಸೊ ಹಾಗಾದ್ರೆ ಇದು ಗೊತ್ತಾಯ್ತು, ಇದು 2018 ಕ್ವಶನ್ ಪೇಪರ್ ಅಲ್ಲಿ ಇರ್ತಕ್ಕಂತ ಕ್ವಶನ್, ಓಕೆನಾ? ಈಗ 2019 ನೋಡೋಣ. 2019 ಅಲ್ಲಿ ಏನಿರುತ್ತೆ ಅಂತ ನೋಡೋಣ. ಇದು 2017 ಕ್ವಶನ್ ಪೇಪರ್ ಅಲ್ಲಿ ಇನ್ನೊಂದು 6 ಮಾರ್ಕ್ಸ್ ಕ್ವಶನ್ ಇದೆ. ಅಲ್ಲೂ ಕೂಡ 6 ಕ್ವಶನ್ಸ್ ಇದೆ, ಎ ಬಿ ಸಿ ಡಿ ಇ ಎಫ್ ಅಂತ ಹೇಳಿ. ಒಂದೊಂದೇ ಓದೋಣ, ಅರ್ಥ ಮಾಡ್ಕೋಣ. ಅಗ್ರಿಕಲ್ಚರ್ ಆಗಿದ್ರೆ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಅಂದ್ರೆ ನಾನ್ ಅಗ್ರಿಕಲ್ಚರ್ ಅಂತ ಬರೀಬಹುದು. ಸ್ಟೇಟ್ ವೆದರ್ ದ ಫಾಲೋಯಿಂಗ್ ಆರ್ ಅಗ್ರಿಕಲ್ಚರ್ ಆರ್ ನಾನ್ ಅಗ್ರಿಕಲ್ಚರ್ ಇನ್ಕಮ್. ಕಾಂಪೆನ್ಸೇಷನ್ ರಿಸೀವ್ ಫಾರ್ ಅಕ್ವಿಸಿಷನ್ ಆಫ್ ಅಗ್ರಿಕಲ್ಚರಲ್ ಲ್ಯಾಂಡ್ ಫಾರ್ ಮಿಲಿಟರಿ ಪರ್ಪಸ್ ಅಂತ ಹೇಳ್ತಾ ಇದೆ. ನೋಡಿ, ಅಗ್ರಿಕಲ್ಚರಲ್ ಲ್ಯಾಂಡ್ ಇತ್ತು, ಮಿಲಿಟರಿ ಅವ್ರು ಬಂದು ಅಕ್ವೈರ್ ಮಾಡ್ಕೊಂಡ್ರು ಆ ಲ್ಯಾಂಡ್ ಅನ್ನ. ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥ ಲ್ಯಾಂಡ್ಗೆ ಒಂದಷ್ಟು ದುಡ್ಡನ್ನ ಕಾಂಪೆನ್ಸೇಷನ್ ಆಗಿ ಕೊಟ್ಟರು. ಅದನ್ನ ನೀವು ಅಗ್ರಿಕಲ್ಚರ್ ಇನ್ಕಮ್ ಅಂತ ಕರಿತೀರಾ? ನಾನ್ ಅಗ್ರಿಕಲ್ಚರ್ ಆಗುತ್ತೆ, ಹೌದಾ? ಯಾಕೆಂದ್ರೆ ಮಿಲಿಟರಿ ಅವರು ಅವ್ರು ಅಗ್ರಿಕಲ್ಚರ್ ಇನ್ಕಮ್ ಯೂಸ್ ಮಾಡ್ತಾರಾ ಇಲ್ವಾ ಅದೆಲ್ಲ ಸೆಕೆಂಡ್ರಿ. ನಾನು, ಹೌದಾ, ನನ್ನ ಲ್ಯಾಂಡ್ ಅನ್ನ ಮಿಲಿಟರಿ ಅವರವ್ರಿಗೆ ಒಪ್ಪಿಸ್ತಾ ಇದ್ದೀನಿ, ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅಥವಾ ನಾನೇ ಮಾಡ್ತಾ ಇದ್ದೀನಿ ಅಂತಾನೆ ಇಟ್ಕೊಳ್ಳಿ, ಹೌದಾ? ಸೊ ಅದಕ್ಕೋಸ್ಕರ ಅದು ಏನಾಗುತ್ತೆ? ನಾನ್ ಅಗ್ರಿಕಲ್ಚರ್ ಆಗುತ್ತೆ. ಅದನ್ನ ನಾನ್ ಅಗ್ರಿಕಲ್ಚರ್ ಅಂತ ಹೇಳಿ, ಓಕೆನಾ? ಎರಡನೇ ಪಾಯಿಂಟ್, ಇನ್ಕಮ್ ಫ್ರಮ್ ಸೇಲ್ ಆಫ್ ಫಾರೆಸ್ಟ್ ಟ್ರೀಸ್ ಆಫ್ ಸ್ಪಾಂಟೇನಿಯಸ್ ಗ್ರೋತ್ ಅಂತ ಹೇಳ್ತಾ ಇದಾರೆ. ಅಂದ್ರೆ ಫಾರೆಸ್ಟ್ ಅಲ್ಲಿ ಅದಷ್ಟು ಕದೆ ಸ್ಪಾಂಟೇನಿಯಸ್ ಆಗಿ ಅಂದ್ರೆ ಆಟೋಮೆಟಿಕ್ ಆಗಿ ಅದಷ್ಟು ಕದೆ ಬೆಳ್ಕೊಂಡ್ಬಿಟ್ಟಿದೆ. ಏನೋ ಗಿಡ ಮರಗಳೆಲ್ಲ ಬೆಳ್ಕೊಂಡಿದೆ, ನಾವೆಲ್ಲ ಹೋಗಿ ಅದನ್ನ ಕಟ್ ಮಾಡ್ಕೊಂಡ್ಬಂದು ಮಾರಿದೀವಿ, ಅದರಿಂದ ಬಂದಿರೋ ದುಡ್ಡನ್ನ ಅಗ್ರಿಕಲ್ಚರ್ ಇನ್ಕಮ್ ಅಂತ ಕರೆಯಕ್ಕಾಗುತ್ತಾ? ಇಲ್ಲ. ಹಾಗಾದ್ರೆ ನೀವೇ ಏನಾದ್ರೂ ಲ್ಯಾಂಡ್ ಅಲ್ಲಿ ಅಗ್ರಿಕಲ್ಚರಲ್ ಆಪರೇಷನ್ ಮಾಡಿ ಟ್ರೀಸ್ ಬೆಳೆಸಿದ್ದು ಅದನ್ನು ಮಾರಿದ್ರೆ ಬರ್ತಕ್ಕಂಥದ್ದನ್ನ ಅಗ್ರಿಕಲ್ಚರ್ ಇನ್ಕಮ್ ಅಂತ ಹೇಳ್ಬೋದು, ಹೌದಾ? ಫಾರೆಸ್ಟ್ ಅಲ್ಲಿ ಹೋಗಿ ಸ್ಪಾಂಟೇನಿಯಸ್ ಆಗಿ ಬೆಳೆದಿರ್ತಕ್ಕಂತ ಟ್ರೀಸ್ ಅನ್ನ ಕಟ್ ಮಾಡಿ ಬಂದಿರತಕ್ಕಂತ ಅಮೌಂಟ್ ಅನ್ನ ನಾವು ಏನಂತ ಕರಿತೀವಿ? ನಾನ್ ಅಗ್ರಿಕಲ್ಚರ್ ಅಂತ ಕರಿತೀವಿ. ಕ್ಲಿಯರಾ? ನೆಕ್ಸ್ಟ್ ಪಾಯಿಂಟ್ ನಂಬರ್ ಸಿ, ಇನ್ಕಮ್ ಫ್ರಮ್ ಇಂಟ್ರೆಸ್ಟ್ ಆನ್ ಸಿಂಪಲ್ ಮಾರ್ಟ್ಗೇಜ್ ಆಫ್ ಲ್ಯಾಂಡ್ ಯೂಸ್ ಫಾರ್ ಅಗ್ರಿಕಲ್ಚರಲ್ ಪರ್ಪಸ್ ಅಂತ ಹೇಳ್ತದೆ. ಇಂಟ್ರೆಸ್ಟ್ ಅನ್ನೋ ವರ್ಡ್ ಬಂದ್ರೆ ನಾನ್ ಅಗ್ರಿಕಲ್ಚರ್ ಅದು. ನಾನೇನ್ ಮಾಡಿದ್ದೀನಿ, ಯಾವುದೋ ಒಬ್ಬ ರೈತನ ಹತ್ರ ಅವನ ಲ್ಯಾಂಡ್ ಅನ್ನ ಅಡ ಮಾಡಿಕೊಂಡು ಸಾಲ ಕೊಟ್ಟಿದ್ದೀನಿ, ಅದಕ್ಕೆ ಬಡ್ಡಿ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ಆ ಬಡ್ಡಿನ ನಾನು ಅಗ್ರಿಕಲ್ಚರ್ ಇನ್ಕಮ್ ಅಂತ ಹೇಳಕ್ಕಾಗುತ್ತಾ? ಆಗೋದಿಲ್ಲ. ಸೊ ಅದು ಕೂಡ ಏನಾಗುತ್ತೆ? ನಾನ್ ಅಗ್ರಿಕಲ್ಚರ್ ಆಗುತ್ತೆ.
ಆಯ್ತಾ. ನೆಕ್ಸ್ಟ್ ಪಾಯಿಂಟ್ ನೋಡ, ಪಾಯಿಂಟ್ ನಂಬರ್ ಡಿ, ಇನ್ಕಮ್ ಡಿರೈವ್ ಫ್ರಮ್ ಲ್ಯಾಂಡ್ ಯೂಸ್ಡ್ ಫಾರ್ ಸ್ಟೋನ್ ಕ್ವಾರೀಸ್ ಅಂತ ಹೇಳ್ತಾರೆ. ಇನ್ಕಮ್ ಡಿರೈವ್ ಫ್ರಮ್ ದ ಲ್ಯಾಂಡ್ ಯೂಸ್ಡ್ ಫಾರ್ ಸ್ಟೋನ್ ಕ್ವಾರೀಸ್. ಸ್ಟೋನ್ ಕ್ವಾರೀಸ್ ಅಂದ್ರೆ ಏನು, ಬೆಟ್ಟಗಳನ್ನ ಪುಡಿ ಪುಡಿ ಮಾಡಿ ಬಂಡೆಗಳು ಮಾಡ್ತಕ್ಕಂಥದ್ದನ್ನ ಸ್ಟೋನ್ ಕ್ವಾರೀಸ್ ಅಂತ ಹೇಳ್ತೀವಿ. ಅದು ಅಗ್ರಿಕಲ್ಚರ್ ಆಗುತ್ತಾ? ಆಗುತ್ತೇನಪ್ಪ ರಂಜಿತ್, ಆಗೋದಿಲ್ಲ. ಅದಕ್ಕೂ ಅದನ್ನು ಕೂಡ ಏನಂತ ಕರೀಬಹುದು, ನಾನ್ ಅಗ್ರಿಕಲ್ಚರ್ ಅಂತ ಕರೀಬಹುದು. ಈ ಪಾಯಿಂಟ್ ನೋಡೋಣ. ರೆಂಟ್ ಫ್ರಮ್ ಹೌಸ್ ಪ್ರಾಪರ್ಟಿ ಸಿಚುಯೇಟೆಡ್ ಇನ್ ವಿಲೇಜ್, ನೆನೆ ಹೇಳಿದ್ದೀನಿ ಕರೆಕ್ಟ್. ನಿಮಗೆ ಮನೆ ಇದೆ ಹಳ್ಳಿಯಲ್ಲಿ, ಆ ಹಳ್ಳಿಯಲ್ಲಿರ್ತಕ್ಕಂತ ಮನೆಯನ್ನ ರೆಂಟ್ ಕೊಟ್ಟಿದ್ರೆ ಆ ರೆಂಟಲ್ ಇನ್ಕಮ್ ಅಗ್ರಿಕಲ್ಚರ್ ಇನ್ಕಮ್ ಆಗೋದಿಲ್ಲ. ಫಾರ್ಮ್ ಹೌಸ್ ಬೇರೆ, ಮನೆ ವಿಲೇಜ್ ಅಲ್ಲಿ ಇರೋದು ಬೇರೆ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ನಾನ್ ಅಗ್ರಿಕಲ್ಚರ್ ಅಂತ ಕರಿತೀವಿ. ಕ್ಲಿಯರ್? ಲಾಸ್ಟ್ ಪಾಯಿಂಟ್, ಇನ್ಕಮ್ ಫ್ರಮ್ ಅಗ್ರಿಕಲ್ಚರ್ ಲ್ಯಾಂಡ್ ಸಿಚುಯೇಟೆಡ್ ಇನ್ ಆಫ್ರಿಕಾ ಅಂತ ಹೇಳ್ತಾರೆ. ನೋಡಿ, ಎನಿ ಇನ್ಕಮ್ ಫ್ರಮ್ ಅಗ್ರಿಕಲ್ಚರ್ ಇನ್ ಇಂಡಿಯಾ ಈಸ್ ಏನದು, ಅಗ್ರಿಕಲ್ಚರ್ ಇನ್ಕಮ್ ಆಗುತ್ತೆ. ಆದ್ರೆ ಇದು ಇಂಡಿಯಾ ನಲ್ಲಿ ಇದೆಯಾ ಅಗ್ರಿಕಲ್ಚರ್ ಲ್ಯಾಂಡ್? ಎಲ್ಲಿದೆ? ಆಫ್ರಿಕಾ ಅಲ್ಲಿದೆ. ಅದಕ್ಕೋಸ್ಕರ ಅದನ್ನ ಏನಂತ ಹೇಳ್ತೀವಿ, ನಾನ್ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಅಂತ ಹೇಳ್ತೀವಿ. ನೋಡಿ, ಈ ವರ್ಷ ಕಣ್ಣು ಮುಚ್ಕೊಂಡು ಎಲ್ಲ ನಾನ್ ಅಗ್ರಿಕಲ್ಚರ್ ಅಂತ ಹೇಳಿ ಎಲ್ಲ 6 ಪಾಯಿಂಟ್ ನಾನ್ ಅಗ್ರಿಕಲ್ಚರ್ ಅಂತ ಬರೆದು ಬಿಟ್ರೆ 6 ಮಾರ್ಕ್ಸ್ ಕರೆಕ್ಟಾ? ನೋಡಿ, 6 ಮಾರ್ಕ್ಸ್ ಎಷ್ಟು ಈಸಿಯಾಗಿ ತಗೊಳ್ಬಹುದು, ಕರೆಕ್ಟಾ? ಕ್ಲೀನ್ ಆಗಿ ಕಲಿಬೇಕಷ್ಟೇ. 70 out of 70 ತಗೊಳ್ತಕ್ಕಂತ ಸ್ಟೂಡೆಂಟ್ಸ್ ಇಂತ ಚಿಕ್ಕ ಚಿಕ್ಕ ಕ್ವಶನ್ಸ್ ನೆಲ್ಲ ಕೇರ್ಫುಲ್ ಆಗಿ ಓದಿದ್ರೆ 70 out of 70 ಬರುತ್ತೆ. ಓಕೆನಾ? ಈಗ 2016 ಕ್ವಶನ್ ನೋಡೋಣ. ಸಿ, ಇದು 2016 ಅಲ್ಲಿ 6 ಮಾರ್ಕ್ಸ್ ಗೆ ಸೇಮ್ ಇದೇ ತರ 6 ಕ್ವಶನ್ಸ್ ಕೇಳಿದಾನೆ. ಎ ಬಿ ಸಿ ಡಿ ಇ ಎಫ್ ಅಂತ ಹೇಳಿ ಸ್ಟೇಟ್ ವೆದರ್ ದ ಫಾಲೋಯಿಂಗ್ ಆರ್ ಅಗ್ರಿಕಲ್ಚರ್ ಆರ್ ನಾನ್ ಅಗ್ರಿಕಲ್ಚರ್. ಇನ್ಕಮ್ ಫ್ರಮ್ ಅಗ್ರಿಕಲ್ಚರ್ ಲ್ಯಾಂಡ್ ಸಿಚುಯೇಟೆಡ್ ಇನ್ ಆಸ್ಟ್ರೇಲಿಯಾ. ಏನದು ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್? ಇಲ್ಲಿ ನಾನು ಎಲ್ಲ ಅಗ್ರಿ ಅಗ್ರಿಯನ್ಸ್ ಬರೆದಿದ್ದೀನಿ. ಯಾವ್ದು ನಾನ್ ಆಗಿರುತ್ತೆ ಅದನ್ನ ನಾನ್ ಅಗ್ರಿಕಲ್ಚರ್ ಅಂತ ಬರೀತೀನಿ. ಅಲ್ಲಿಗೆ ಎ ಪಾಯಿಂಟ್ ಬಂದು ನಾನ್ ಅಗ್ರಿಕಲ್ಚರ್ ಆಯ್ತು. ಎರಡನೇ ಪಾಯಿಂಟ್, ಇನ್ಕಮ್ ಡಿರೈವ್ ಫ್ರಮ್ ಸೇಲ್ ಆಫ್ ಸೀಡ್ಸ್. ನೋಡಿ, ಅಗ್ರಿಕಲ್ಚರಲ್ ಮಾಡಿದೀನಿ. ಓಕೆನಾ? ಮಾಡಿ, ಈಗ ಫಾರ್ ಎಕ್ಸಾಂಪಲ್ ಕಡಲೆಕಾಯಿ, ಕಡಲೆಕಾಯಿ ಬೆಳೆದು ಆ ಕಡಲೆಕಾಯಿ ಬೀಜ ಸುಲಿದು ಅದನ್ನ ಬೀಜಗಳಾಗಿ ಕನ್ವರ್ಟ್ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ಟೈಮ್ಗೆ ನಾವು ಅದೇ ಬೀಜಗಳನ್ನ ಚೆಲ್ಲಿದ್ರೆ ಏನಾಗುತ್ತೆ? ಅಗ್ರಿಕಲ್ಚರ್ ಆಗುತ್ತೆ. ಅಂತ ಬೀಜಗಳನ್ನ, ಅಗ್ರಿಕಲ್ಚರಲ್ ಸೀಡ್ಸ್ ಅನ್ನ ನಾವು ಬೇರೆ ಪರ್ಪಸ್ಗೆ ಅಂತ ಮಾರ್ಬಿಟ್ಟಿದ್ದೀವಿ. ಅಗ್ರಿಕಲ್ಚರ್ಗಾದ್ರೂ ಆಗಿರ್ಬೋದು, ತಿನ್ನಕ್ಕಾದ್ರೂ ಆಗಿರ್ಬೋದು, ನೀನ್ ಮಾರಿದೀಯಾ ಅಂತ ಹೇಳಿದ್ರೆ ಅದು ಅಗ್ರಿಕಲ್ಚರ್ ಆಗುತ್ತೆ. ಅದಕ್ಕೆ ಅದನ್ನ ಏನಂತ ಹೇಳ್ತೀವಿ, ಅಗ್ರಿಕಲ್ಚರ್ ಇನ್ಕಮ್ ಅಂತ ಹೇಳ್ತೀವಿ. ಮೂರನೇ ಪಾಯಿಂಟ್, ಇನ್ಕಮ್ ಫ್ರಮ್ ಸೇಲ್ ಆಫ್ ಫಾರೆಸ್ಟ್ರೀಸ್ ಆಫ್ ಸ್ಪಾಂಟೇನಿಯಸ್ ಗ್ರೋತ್. ಆಲ್ರೆಡಿ ಬಂದಿತ್ತಲ್ವ ಇದು, ಇದನ್ನ ಏನಂತ ಹೇಳ್ತೀವಿ, ನಾನ್ ಅಗ್ರಿಕಲ್ಚರ್ ಅಂತ ಹೇಳ್ತೀವಿ. ನೆಕ್ಸ್ಟ್, ಲೀಸ್ ರೆಂಟ್ ರಿಸೀವ್ ಫ್ರಮ್ ಲ್ಯಾಂಡ್ ಗಿವನ್ ಟು ಟೆನೆಂಟ್ ಫಾರ್ ಅಗ್ರಿಕಲ್ಚರಲ್ ಆಪರೇಷನ್ಸ್. ಯಾಕಪ್ಪ, ಈಗ ನಾನು ರೈತ, ನಂದು ಲ್ಯಾಂಡ್ ಇದೆ, ನಾನೇನ್ ಮಾಡಿದೀನಿ, ನನಗೆ ಅಗ್ರಿಕಲ್ಚರ್ ಮಾಡೋದಕ್ಕೆ ನನ್ನ ಹತ್ರ ಶಕ್ತಿ ಇಲ್ಲ, ಅದಕ್ಕೆ ನಾನೇನ್ ಮಾಡಿದೀನಿ, ಬೇರೆಯವ್ರು ಕೊಟ್ಟಿದ್ದೀನಿ, ಜಗದೀಶನ್ ಕೊಟ್ಟಿದ್ದೀನಿ. ಜಗದೀಶ, ಇದರಲ್ಲಿ ನೀನು ಅಗ್ರಿಕಲ್ಚರಲ್ ಆಪರೇಷನ್ ಮಾಡಿ ಅದ್ರಲ್ಲಿ ಬಂದಿರೋದು ನಂಗೆ ಸ್ವಲ್ಪ ಕೊಡಪ್ಪ ಅಂತ ಹೇಳಿದ್ದೀನಿ. ಹೌದಾ? ಆವಾಗ ನನಗೆ ಅಗ್ರಿಕಲ್ಚರ್ ಇನ್ಕಮ್ ಅಲ್ವಾ ಅದು? ಎಸ್, ಅಗ್ರಿಕಲ್ಚರ್ ಇನ್ಕಮ್ ಅದು. ಅರ್ಥ ಆಗ್ತಿದೆ, ಓನರ್ ನಾನೇನಪ್ಪ, ಅದನ್ನ ಬೇರೆ ಯಾವ್ದೇ ಪರ್ಪಸ್ ಗೆ ಯೂಸ್ ಮಾಡ್ತಾ ಇಲ್ಲ. ಏನ್ ಪರ್ಪಸ್ ಗೆ ಯೂಸ್ ಮಾಡ್ತಾ ಇದೀವಿ? ಅಗ್ರಿಕಲ್ಚರಲ್ ಆಪರೇಷನ್ಸ್ ಗೆ ಅಂತ ಯೂಸ್ ಮಾಡ್ತಾ ಇದೀವಿ. ಅದಕ್ಕೆ ನಾನು ಹೇಳಿದ್ದು ಡೆಫಿನೇಷನ್ ಅರ್ಥ ಮಾಡ್ಕೊಳ್ಬೇಕು. ರೆಂಟ್ ಆರ್ ರೆವಿನ್ಯೂ ಅಂತ ಹೇಳಿದೆ. ರೆವಿನ್ಯೂ ಯಾವಾಗ? ರೈತ ಅವನೇ, ನಾನೇ ಇನ್ಕಮ್ ನ ಅಗ್ರಿಕಲ್ಚರ್ ಲ್ಯಾಂಡ್ ಇಂದ ಬಂದ್ರೆ ಅದು ಇನ್ಕಮ್. ರೆಂಟ್ ಅಂದ್ರೆ ಏನು? ನನಗೆ ಆಗೋದಿಲ್ಲ ಅಗ್ರಿಕಲ್ಚರ್ ಮಾಡೋದಕ್ಕೆ, ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ದೀನಿ, ಬಾಡಿಗೆ ಬಂದಿದೆ, ಅದನ್ನ ನಾನು ಅಗ್ರಿಕಲ್ಚರ್ ಇನ್ಕಮ್ ಅಂತ ಕರಿಬಹುದು. ಇದು ಕೂಡ ಅಗ್ರಿಕಲ್ಚರ್ ಆಗುತ್ತೆ. ನೆಕ್ಸ್ಟ್, ಇನ್ಕಮ್ ಡಿರೈವ್ ಫ್ರಮ್ ಲ್ಯಾಂಡ್ ಯೂಸ್ ಫಾರ್ ಸ್ಟೋನ್ ಕ್ವಾರೀಸ್, ಅದೇನದು? ನಾನ್ ಅಗ್ರಿಕಲ್ಚರ್ ಇನ್ಕಮ್. ಇನ್ಕಮ್ ಫ್ರಮ್ ಸೇಲ್ ಆಫ್ ಪ್ಲಾಂಟ್ಸ್ ಫ್ರಮ್ ನರ್ಸರಿ, ಅಗ್ರಿಕಲ್ಚರ್ ಆಗುತ್ತೆ. ನರ್ಸರಿ ಅಂದ್ರೆ ಏನು? ಈ ಚಿಕ್ಕ ಚಿಕ್ಕ ಗಿಡಗಳು, ಮರಗಳು, ಅಥವಾ ಗಿಡಗಳು ಮರಗಳಲ್ಲ, ಗಿಡಗಳು ಮಾರ್ತಾರಲ್ವಾ, ರೋಸಾ ಹೂ ಪ್ಲಾಂಟ್, ಆ ಫ್ಲವರ್ ಶೋಕೇಸ್ ಪ್ಲಾಂಟ್ಗಳೆಲ್ಲ ಮಾರ್ತಾರೆ.
ಅವನ್ನೆಲ್ಲ ಕೂಡ ನಾವು ಭೂಮಿಯಲ್ಲಿ ಮಾಡಿಬಿಟ್ಟು ಆಮೇಲಿಂದ ಅದನ್ನ ಪಾಟ್ಗಳಲ್ಲಿ ಅಥವಾ ಕವರ್ಗಳಲ್ಲಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇವೆಲ್ಲ ಕೂಡ ಇದ ಅಂತದನ್ನ ಅಗ್ರಿಕಲ್ಚರ್ ನೋಡಿ. ಇದರಲ್ಲಿ ಮೂರು ಅಗ್ರಿಕಲ್ಚರ್ ಮೂರು ನಾನ್ ಅಗ್ರಿಕಲ್ಚರ್. ನಮ್ಮ ಹುಡುಗರು ಗುಜವಂತರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ನಾನ್ ಅಗ್ರಿಕಲ್ಚರ್ ಬಂದ್ಬಿಡ್ತಾರೆ. ಅದ್ರಲ್ಲಿ ಮೂರು ಸರಿಯಾಗಿರುತ್ತೆ, ಮೂರು ಮಾರ್ಕ್ಸ್ ಬರುತ್ತೆ, ಇನ್ನು ಮೂರು ಮಾರ್ಕ್ಸ್ ಹೋಗುತ್ತೆ. ಅದೇ ಕ್ಲೀನ್ ಆಗಿ ಕಲ್ತ್ಕೊಂಡ್ರೆ ಆರು ಕಾರು ಮಾರ್ಕ್ಸ್ ಬರುತ್ತಾ? ಸೊ ಅದನ್ನ ಟ್ರೈ ಮಾಡಬೇಕು. ಇದು 2016 6 ಮಾರ್ಕ್ಸ್ ಕ್ವಶ್ಚನ್ ಆಯ್ತು. ಓಕೆನಾ? ನೋಡಿ ಇಲ್ಲಿ 2015 ಕ್ವಶನ್ ಪೇಪರ್ ಅಲ್ಲಿ ಒಂದು 6 ಮಾರ್ಕ್ಸ್ ಒಂದು ಕ್ವಶನ್ ಕೇಳಿದಾನೆ. ಇಲ್ಲೂ ಎ ಬಿ ಸಿ ಡಿ ಇ ಎಫ್ ಜಿ ಎಚ್ ಅಂತ ಹೋಗಿದೆ. ಇ ಎಫ್ ಜಿ ಎಚ್ ಅಲ್ಲಿಗೆ 8 ಪಾಯಿಂಟ್ ಕೊಟ್ಟಿದ್ದಾನೆ. ಎಸ್ ಪಾಯಿಂಟ್ 8 ಪಾಯಿಂಟ್ ಕೊಟ್ಟಿದ್ದಾನೆ. ಲೆಟ್ ಅಸ್ ಸೀ ಯಾವ್ಯಾವ ಅಗ್ರಿಕಲ್ಚರ್ ಯಾವ್ಯಾವ ನಾನ್ ಅಗ್ರಿಕಲ್ಚರ್ ನೋಡೋಣ. ಫಸ್ಟ್ ಪಾಯಿಂಟ್ ಹೋಗೋಣ. ಸ್ಟೇಟ್ ವೆದರ್ ದ ಫಾಲೋಯಿಂಗ್ ಆರ್ ಅಗ್ರಿಕಲ್ಚರ್ ನಾನ್ ಅಗ್ರಿಕಲ್ಚರ್ ಇನ್ಕಮ್. ಫಸ್ಟ್ ಪಾಯಿಂಟ್, ಇನ್ಕಮ್ ಫ್ರಮ್ ಇಂಟ್ರೆಸ್ಟ್ ಆನ್ ಅರಿಯರ್ಸ್ ಆಫ್ ರೆಂಟ್ ಪೇಬಲ್ ಇನ್ ರೆಸ್ಪೆಕ್ಟ್ ಆಫ್ ಲ್ಯಾಂಡ್ ಯೂಸ್ ಫಾರ್ ಅಗ್ರಿಕಲ್ಚರಲ್ ಪರ್ಪಸ್ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಇದಕ್ಕೆ ಎಕ್ಸ್ಪ್ಲೇನ್ ಮಾಡಬೇಕು, ಇನ್ನೊಂದ್ಸರಿ ಹೇಳ್ಕೊಡ್ತೀನಿ. ಇನ್ಕಮ್ ಫ್ರಮ್ ಇಂಟ್ರೆಸ್ಟ್ ಆನ್ ಅರಿಯರ್ಸ್ ಆಫ್ ರೆಂಟ್ ಪೇಬಲ್ ಇನ್ ರೆಸ್ಪೆಕ್ಟ್ ಆಫ್ ಲ್ಯಾಂಡ್ ಯೂಸ್ ಫಾರ್ ಅಗ್ರಿಕಲ್ಚರಲ್ ಆಪರೇಷನ್. ಈಗ ಫಾರ್ ಎಕ್ಸಾಂಪಲ್, ರಂಜಿತ್ ಇಂದ ನಾನು ಒಂದು ಲ್ಯಾಂಡ್ ಅನ್ನ ಲೀಸ್ಗೆ ಅಂತ ತಗೊಂಡಿದ್ದೀನಿ, ರೆಂಟ್ಗೆ ಅಂತ ತಗೊಂಡಿದ್ದೀನಿ. ಅವ್ರಿಗೆ ಈ ವರ್ಷ ನಾನು 12 ತಿಂಗಳಿಗೆ 12,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿರ್ತೀನಿ. ನಾನೇನ್ ಮಾಡಿದ್ದೀನಿ, ಬರೀ 6 ಮಂತ್ಸ್ 6,000 ಕೊಟ್ಟಿದ್ದೀನಿ, ಇನ್ನ 6,000 ಕೊಡಕ್ ಆಗಿಲ್ಲ. ಅದಕ್ಕೆ ರಂಜಿತ್ ಏನ್ ಮಾಡಿದಾನೆ, ನೋಡಿ ಸರ್ 6,000 ಉಳಿಸ್ಕೊಂಡಿದ್ದೀರಾ, 6,000 ಮೇಲೆ 10% ಬಡ್ಡಿ 600 ರೂಪಾಯಿ, 6,000 ಪ್ಲಸ್ 6,600 ರೂಪಾಯಿ, ಒಟ್ಟು 6,600 ರೂಪಾಯಿ ಕೊಡಿ ಅಂತ ಹೇಳ್ತಿದ್ದಾರೆ. ಅದರಲ್ಲಿ 600 ರೂಪಾಯಿ ಇಂಟ್ರೆಸ್ಟ್ ಅಗ್ರಿಕಲ್ಚರ್ ನಾನ್ ಅಗ್ರಿಕಲ್ಚರ್, ಅದು ನಾನ್ ಅಗ್ರಿಕಲ್ಚರ್ ಆಗುತ್ತೆ. ಕರೆಕ್ಟ್? ಹಾಗಾದ್ರೆ ಫಸ್ಟ್ ಪಾಯಿಂಟ್ ನಾನ್ ಅಗ್ರಿಕಲ್ಚರ್ ಆಗುತ್ತೆ. ವೆರಿ ಗುಡ್. ನೋಡಿ ಎಷ್ಟು ಇಂಡೈರೆಕ್ಟ್ ಕೇಳಿದಾನೆ ಅಲ್ವಾ. ಎರಡನೇ ಪಾಯಿಂಟ್, ಇನ್ಕಮ್ ಫ್ರಮ್ ಅಗ್ರಿಕಲ್ಚರ್ ಲ್ಯಾಂಡ್ ಸಿಚುಯೇಟೆಡ್ ಇನ್ ಆಸ್ಟ್ರೇಲಿಯಾ ನಾನ್ ಅಗ್ರಿಕಲ್ಚರ್. ಇನ್ಕಮ್ ಫ್ರಮ್ ಸೇಲ್ ಆಫ್ ಫಾರೆಸ್ಟ್ ಟ್ರೀಸ್ ಆಫ್ ಸ್ಪಾಂಟೇನಿಯಸ್ ಗ್ರೋ ನಾನ್ ಅಗ್ರಿಕಲ್ಚರ್. ಇನ್ಕಮ್ ಫ್ರಮ್ ಲೀಸ್ ಆಫ್ ಲ್ಯಾಂಡ್ ಫಾರ್ ಗ್ರಾಸಿಂಗ್ ಕ್ಯಾಟಲ್ ರಿಕ್ವೈರ್ಡ್ ಫಾರ್ ಅಗ್ರಿಕಲ್ಚರಲ್ ಪರ್ಪಸ್. ಅಗ್ರಿಕಲ್ಚರ ನಾನು ಹೇಳ್ತೀನಿ ಇಲ್ಲ ಅಂತ ಹೇಳ್ತೀನಿ. ನಾನು ದನ ಹಸು ದನಗಳನ್ನ ಕಾಯಿಸ್ತಾ ಇದ್ದೀನಿ ಅಗ್ರಿಕಲ್ಚರಲ್ ಆಪರೇಷನ್ಸ್ ಗೆ ಅಂತ ಬೇಕು. ಆ ಲ್ಯಾಂಡ್ ಅನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ? ಕ್ಯಾಟಲ್ ಬ್ರೀಡಿಂಗ್ ಗೆ ಅಂತ ಹೇಳಿ. ಅದು ನಾನ್ ಅಗ್ರಿಕಲ್ಚರ್ ಆಗುತ್ತೆ. ಓಕೆನಾ? ಏನಾಗುತ್ತೆ? ನಾನ್ ಅಗ್ರಿಕಲ್ಚರ್ ಆಗುತ್ತೆ. ಅಲ್ಲಿ ಡೌಟ್ ಕರೆಕ್ಟ್. ಈ ಪಾಯಿಂಟ್ ಗಳನ್ನ ನೋಡ್ಕೊಳ್ಳಿ. ನೆಕ್ಸ್ಟ್, ಇನ್ಕಮ್ ಫ್ರಮ್ ಇಂಟ್ರೆಸ್ಟ್ ಆನ್ ಸಿಂಪಲ್ ಮಾರ್ಟ್ಗೇಜ್ ಲ್ಯಾಂಡ್ ಯೂಸ್ ಫಾರ್ ಅಗ್ರಿಕಲ್ಚರಲ್ ಪರ್ಪಸ್ ನಾನ್ ಅಗ್ರಿಕಲ್ಚರ್. ಅಲ್ಲಿ ಇಂಟ್ರೆಸ್ಟ್ ಅನ್ನೋ ವರ್ಡ್ ಕಾಣಿಸಿದ್ರೆ ನಾನ್ ಅಗ್ರಿಕಲ್ಚರ್ ಕಣ್ ಮುಚ್ಕೊಂಡು ಮಾಡ್ಬೋದು. ರೆಂಟ್ ರಿಸೀವ್ ಫ್ರಮ್ ಹೌಸ್ ಪ್ರಾಪರ್ಟಿ ಸಿಚುಯೇಟೆಡ್ ಇನ್ ನಾನ್ ಅಗ್ರಿಕಲ್ಚರ್. ರೆಮ್ಯುನರೇಷನ್ ರಿಸೀವ್ ಆಸ್ ಎ ಮ್ಯಾನೇಜರ್ ಆಫ್ ಅನ್ ಅಗ್ರಿಕಲ್ಚರ್ ಫಾರ್ಮ್ ಹೌಸ್. ಈಗ ದೊಡ್ಡ ದೊಡ್ಡ ಫಾರ್ಮ್ ಹೌಸ್ ಇರುತ್ತೆ, ಅಲ್ಲಿ ಮ್ಯಾನೇಜರ್ ಇರುತ್ತಾನೆ. ಆ ಮ್ಯಾನೇಜರ್ ಗೆ ನಾವು ಸ್ಯಾಲರಿ ಕೊಟ್ಟಿದ್ದೀವಿ, ರೆಮ್ಯುನರೇಷನ್ ಕೊಟ್ಟಿದ್ದೀವಿ. ಅದನ್ನ ನಾವು ಅವನು ಅಗ್ರಿಕಲ್ಚರ್ ಇನ್ಕಮ್ ಅಂತ ತಗೊಳಕ್ ಆಗುತ್ತಾ? ಇಲ್ಲ. ಸೊ ಅದು ಕೂಡ ಏನಾಯ್ತು? ನಾನ್ ಅಗ್ರಿಕಲ್ಚರ್ ಆಗುತ್ತೆ. ಲಾಸ್ಟ್ ಪಾಯಿಂಟ್, ಇನ್ಕಮ್ ಫ್ರಮ್ ಡೈರಿ ಫಾರ್ಮ್ ಪೌಲ್ಟ್ರಿ ಫಾರ್ಮಿಂಗ್. ಏನಿದು? ಇದು ಕೂಡ ಸರ್ ಇಷ್ಟು ಪಾಯಿಂಟ್ ನೋಡಿ. 2018, 17, 16, 15 ನಾಲ್ಕು ವರ್ಷದಲ್ಲಿ ಈ ತರ ಪಾಯಿಂಟ್ಸ್ ಕೇಳಿದ್ದಾನೆ. ಓಕೆನಾ? ಕ್ಲೀನ್ ಆಗಿ ಅರ್ಥ ಮಾಡ್ಕೊಳ್ಳಿ. ಅಗ್ರಿಕಲ್ಚರ್ ಅಂದ್ರೆ ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ನಾನ್ ಅಗ್ರಿಕಲ್ಚರ್ ಅಂತ ಬರೆಯೋದಕ್ಕೆ 6 ಮಾರ್ಕ್ಸ್ ಕೊಡ್ತಾರೆ. ಓಕೆನಾ? ಓಕೆ.